ಎರಡನೇ ಸಾಮುವೇಲನ ಪುಸ್ತಕ 6:9-10 ವಚನ ಎಲ್ಲರೂ ಸೇರಿ ಓದೋಣ. ರೈಟ್. ಆ ದಿವಸ ದಾವೀದನು ಯಹೋವನಿಗೆ ಭಯಪಟ್ಟು ಯಹೋವನ ಮಂಜೂಷವನ್ನು ನಾನಿರುವಲ್ಲಿಗೆ ತೆಗೆದುಕೊಂಡು ಹೋಗುವುದು ಹೇಗೆ ಎಂದುಕೊಂಡು ಅದನ್ನು ದಾವೀದ ನಗರಕ್ಕೆ ತರಲೊಲ್ಲದೆ ಗತ್ ಊರಿನ ಒಬೆದೆದೋಮನ ಮನೆಗೆ ಕಳುಹಿಸಿದನು. ಯಹೋವನ ಮಂಜೂಷವು ಗತ್ ಊರಿನ ಒಬೆದೆದೋಮನ ಮನೆಯಲ್ಲಿ 3 ಇತ್ತು. ಆ ಕಾಲದಲ್ಲಿ ಯಹೋವನು ಅವನನ್ನೂ ಅವನ ಮನೆಯವರನ್ನೂ ಆಶೀರ್ವದಿಸಿದನು. ಯಹೋವನು ಹೀಗೆ ತನ್ನ ಮಂಜೂಷದ ದೆಸೆಯಿಂದ ಒಬೆದೆದೋಮನನ್ನೂ ಅವನಿಗಿರುವುದೆಲ್ಲವನ್ನೂ ಆಶೀರ್ವದಿಸಿದ್ದಾನೆಂಬ ವರ್ತಮಾನವನ್ನು ದಾವೀದನಿಗೆ ಮುಟ್ಟಿದಾಗ ಅವನು ಹೋಗಿ ಒಬೆದೆದೋಮನ ಮನೆಯಲ್ಲಿದ್ದ ದೇವರ ಮಂಜೂಷವನ್ನು ಉತ್ಸಾಹದಿಂದ ದಾವೀದ ನಗರಕ್ಕೆ ತೆಗೆದುಕೊಂಡು ಬಂದನು. ದೇವರ ಸತ್ಯವೇದವು ಬಹು ಅದ್ಭುತವಾಗಿದೆ. ಎಷ್ಟು ಓದುತ್ತೇವೋ ಅಷ್ಟೇ ಆತ್ಮೀಕ ಪಾಠಗಳನ್ನು ಕಲಿಸುತ್ತದೆ. ಅಂದು ದಾವೀದನು ದೇವರನ್ನು ನೋಡಿ ದುಃಖಪಟ್ಟನು. ಎರಡನೇದಾಗಿ ಭಯಪಟ್ಟನು. ಮೂರನೇದಾಗಿ ಹೇಳ್ತಾನೆ, ಈಗ ಈ ಮಂಜೂಷವನ್ನು ನಾನು ಒಯ್ಯಲಿಕ್ಕಾಗಲ್ಲ ಅಂದನು. ಮಂಜೂಷವು ಆಶೀರ್ವಾದವಾಗಿದೆ. ಮಂಜೂಷವು ದೇವರ ಸನ್ನಿಧಿಗೆ ಸಾದೃಶ್ಯವಾಗಿದೆ. ಮಂಜೂಷವು ಸಮೃದ್ಧಿಗೆ ಸಾದೃಶ್ಯವಾಗಿದೆ. ಮಂಜೂಷ ಇರುವುದು ಬಹು ಆಶೀರ್ವಾದದಾಯಕ. ಅಂತಹ ಮಂಜೂಷವನ್ನು ಬೇಡ, ನನ್ನಿಂದ ಒಯ್ಯಲಿಕ್ಕಾಗಲ್ಲ ಅಂದನು. ಹೀಗೆ ಹೇಳುವುದು ಎಂಥ ವಿಚಾರಕರವಾದಂಥ ಸಂಗತಿ. ಇವನು ಯಾರು? ದಾವೀದನು ರೀ. ದೇವರ ಹೃದಯದ ಇಷ್ಟಾರ್ಥ ನೆರವೇರಿಸುವವನೆಂದು ಕರೆಸಲ್ಪಟ್ಟಂತಹ ದಾವೀದನು ರೀ. ಏನ್ ಬೇಡ ಅಂತಿದ್ದಾನೆ? ಮಂಜೂಷ ನಾನು ಒಯ್ಯಲಿಕ್ಕಾಗಲ್ಲ ಅನ್ನುತ್ತಿದ್ದಾನೆ. ದಯವಿಟ್ಟು ಗಮನಿಸಿ, ಯಾಕೆ ಮಂಜೂಷ ತೆಗೆದುಕೊಂಡು ಹೋಗ್ಲಿಕ್ಕಾಗಲ್ಲ ಅನ್ನುತ್ತಿದ್ದಾನೆ? ಅವನು ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸಿದ್ದರಿಂದ. ಅಂತಹ ಸಮಯದಲ್ಲಿ ಜಾಗ್ರತೆಯಿಂದ ಕೇಳ್ರಿ, ಒಬೆದೆದೋಮನು ಎಂಬುವಂತಹ ಒಬ್ಬ ವ್ಯಕ್ತಿ ಮುಂದೆ ಬಂದನು. ನೀವು ಒಂದು ವೇಳೆ ಮಂಜೂಷ ತೆಗೆದುಕೊಂಡು ಹೋಗಲು ಭಯಪಡುವುದಾದರೆ ಆ ಮಂಜೂಷವನ್ನು ನನ್ನ ಮನೆಯಲ್ಲಿಡಿರಿ. ಮಂಜೂಷವನ್ನು ಈಗ ತರ್ತಿದ್ದಾರೆ, ಅದನ್ನು ತೆಗೆದುಕೊಂಡು ಬಂದು ಒಬೆದೆದೋಮನ ಮನೆಯಲ್ಲಿಡುತ್ತಿದ್ದಾರೆ. ಈಗ ಒಂದು ವಿಷಯ, ಒಬೆದೆದೋಮನು ಎಂಬುವಂತಹ ಈ ವ್ಯಕ್ತಿ ಯಾವ ಊರಿನವನು? ಏನಿದೆ ಬೈಬಲ್ನಲ್ಲಿ ಗತ್ ಊರಿನವನು ಎಂಬುದಾಗಿ ಏನಿದೆ ರೀ? ಗತ್ ಊರಿನವನು, ಗತ್ ಅಂದರೆ ಅದರ ಅರ್ಥ ಗತ್ ದೇಶದವನು ಇಲ್ಲವೇ ಗತ್ ಪ್ರಾಂತ್ಯದವನು ಎಂದರ್ಥ. ಅಂದರೆ ಫಿಲಿಸ್ಟಿಯರ ಪ್ರಾಂತ್ಯದಲ್ಲಿ ಗೊಲಿಯಾತನು ವಾಸಿಸಿರುವಂತಹ ಗ್ರಾಮ ಅದು, ಇಲ್ಲವೇ ಪಟ್ಟಣ ಅದು. ಗೊಲಿಯಾತನ ಪಟ್ಟಣವಾಗಿರುವಂತಹ ಗತ್ ಎಂಬ
ಪಟ್ಟಣಕ್ಕೆ ಸೇರಿರುವಂತಹ ಗತ್ ಊರಿನವನಾದ ಈ ಒಬೇದೆದೇಮನು ಏನಂದನು ಗೊತ್ತಾ? ಮಂಜೂಷ, ನಾನು ತೆಗೆದುಕೊಳ್ಳುತ್ತೇನೆ. ವಿಚಿತ್ರವಾಗಿದೆಯಲ್ಲ, ಆಶ್ಚರ್ಯವಾಗಿದೆಯಲ್ಲ. ದಾವಿದನಂಥವರೇ, ಆ ಮಂಜುಷವನ್ನು ನಾನು ಮುಟ್ಲಿಕ್ಕಾಗಲ್ಲ, ಆ ಮಂಜುಷ ನಾನು ಒಯ್ಯುವುದಿಲ್ಲ ಎನ್ನುತ್ತಿರುವಾಗ ಗತ್ ಊರಿನವನಾದ ಒಬೇದೆದೇಮನು ಹೇಳುತ್ತಾನೆ, ಆ ಮಂಜುಷ ನನ್ನ ಮನೆಯಲ್ಲಿಟ್ಕೊಳ್ತೇನೆ. ಈಗ ಆ ಮಂಜುಷವನ್ನು ಗತ್ ಊರಿನವನಾದ ಒಬೇದೆದೋಮನ ಮನೆಯೊಳಕ್ಕೆ ತರುತ್ತಿರುವಾಗ ಜಾಗ್ರತೆಯಿಂದ ಪರಿಶೀಲಿಸೋಣ. ಅವನ ಹೆಂಡತಿ ಇಲ್ಲವೇ ಮಕ್ಕಳು ಅಥವಾ ಬಂಧುಗಳು ಪ್ರಶ್ನಿಸುವ ಅಧಿಕಾರ ಇಲ್ಲಂತೀರಾ? ಏನಯ್ಯ ಒಬೇದೆದೇಮನು, ನೀನೇನ್ ಮಾಡ್ತಾ ಇದ್ದೀ? ಯಾಕೆ ಮನೆಯೊಳಕ್ಕೆ ಮಂಜುಷವನ್ನು ತರ್ತಾ ಇದ್ದೀ? ನಿನಗೆ ಅರಿವಿದೆಯಾ? ನೀನೇನೋ ಗಿತ್ತೀಯವನು, ಗತ್ತು ಊರಿಗೆ ಸೇರಿದಂಥವನು. ಆ ಮಂಜುಷವನ್ನು ನೀನು ತಂದ್ರೆ ಹೇಗೆ? ಮಂಜುಷ ಅಂದ್ರೆ ಯಹೋವ ದೇವರ ಸಾನ್ನಿಧ್ಯಕ್ಕೆ ಸಾದೃಶ್ಯವಾಗಿರುವ ಮಂಜುಷವನ್ನು ತರ್ತಾ ಇದ್ದಿ. ಅದನ್ನು ನೀನು ತೆಗೆದುಕೊಂಡು ಬಂದ್ರೆ ನಮ್ಮ ಸುತ್ತಲಿರುವವರು ಏನಂದ್ಕೊಳ್ತಾರೆ? ನಮ್ಮ ಸಂಬಂಧಿಕರು ಏನಂದ್ಕೊಳ್ತಾರೆ? ಹೋಗಿ ಹೋಗಿ ಆ ಇಸ್ರಾಯೇಲರ ದೇವರಾಗಿರುವಂತಹ ಯಹೋವನ ಮಂಜುಷವನ್ನು ತಂದು ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ದಾನೆ? ಆ ದೇವರನ್ನು ತಂದಿದ್ದಾನೆ ಯಾಕೆ? ಆ ದೇವರಿಗೆ ಸಂಬಂಧಪಟ್ಟ ಮಂಜುಷವನ್ನು ತಂದು ಮನೆಯಲ್ಲಿಟ್ಟಿದ್ದಾನೆ ಯಾಕೆ? ಹೀಗೆ ಸುತ್ತಲಿರುವವರು ಅಂದುಕೊಳ್ತಾರಲ್ಲ, ಹೀಗೆ ಬಂಧುಗಳು ಅಂದುಕೊಳ್ತಾರಲ್ಲ, ಇದೇನ್ರಿ ಹೋಗಿ ಹೋಗಿ ಆ ಯಹೋವ ದೇವರಿಗೆ ಸಂಬಂಧಪಟ್ಟದ್ದನ್ನು ತೆಗೆದುಕೊಂಡು ಬಂದವು ಮನೆಯಲ್ಲಿ ಯಾಕೆ ಇಟ್ರಿ? ನಾಳೆ ನಾಲ್ಕು ಜನಕ್ಕೆ ಗೊತ್ತಾದರೆ ನಮ್ಮ ಮಕ್ಕಳ ಮದುವೆ ಹೇಗಾಗ್ತದೆ? ಏನ್ರಿ ಈ ರೀತಿ ಪ್ರಶ್ನೆ ಇರುತ್ತಲ್ಲ. ಗಂಡ ಒಂದು ವೇಳೆ ಮನೆಗೆ ಹೋಗ್ತಾ ಹೋಗ್ತಾ ತಾನು ಬೈಬಲ್ ಮನೆಗೆ ತೆಗೆದುಕೊಂಡು ಹೋದ್ರೆ ಇದೇನ್ರಿ, ಏನ್ರಿ ಇದೇನ್ ಮಾಡ್ತಾ ಇದ್ದೀರಿ? ನಾನೇನ್ ಮಾಡ್ದೆ? ಇದೇನ್ರಿ ಬೈಬಲ್ ತಂದಿದ್ದೀರಲ್ಲ ನಮ್ಮ ಮನೆಗೆ, ಇದೇನಾದ್ರೂ ಹಾವಾ? ಇದೇನಾದ್ರೂ ಸಿಂಹವೇನು? ಇದೇನ್ರಿ ಬೈಬಲ್ ತಂದಿದ್ದೀರಲ್ಲ ನೀವು ಮನೆಗೆ? ಒಂದು ವೇಳೆ ಹೆಂಡತಿ ಮನೆಗೆ ಹೋಗ್ತಾ ಹೋಗ್ತಾ ಬೈಬಲ್ ಕೈಯಲ್ಲಿ ಹಿಡ್ಕೊಂಡು ಬೈಬಲನ್ನ ಮನೆಗೆ ಒಯ್ದ್ರೆ ಏನೇ ಹುಚ್ಚಿಡ್ದಿದೇನಾ? ಏನೀ ಕೆಲ್ಸ? ನಾನೇನ್ ಮಾಡಿದೇನ್ರಿ? ಏನದು ಆ ಪುಸ್ತಕ? ಏನದು ಇದು? ಬೈಬಲ್ ರೀ, ಅದೇ ಹೇಳ್ತಿದ್ದೇನೆ. ಅದೇಕೆ ಮನೆಗೆ ತಂದೆ? ಬುದ್ಧಿ ಇದೆಯಾ? ನೀನ್ ಮನುಷ್ಯಳೇನಾ? ನಾನ್ ಮಾಡಿದ್ದು ತಪ್ಪೇನ್ರಿ? ಮತ್ತೆ ಬುದ್ಧಿ ಇಲ್ಲದೆ ತಪ್ಪೇನು ಅಂತ ಕೇಳ್ತೀಯ? ಮಾಡೋದೆಲ್ಲ ಮಾಡಿ ಆ ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ಮನೆಗೆ ಬರ್ತೀಯಾ ನೀನು? ನಾನೇನ್ ಮಾಡಿದೆ ರೀ? ಅಕೋ ಮತ್ತೆ ಬುದ್ಧಿ ಇದೆಯಾ ನಿನಗೆ? ಭಯ ಇಲ್ದಂತೆ ಆಗ್ಬಿಟ್ಟಿದೆ ನಿನಗೆ? ಅಯ್ಯಯ್ಯೋ, ಹೀಗೆ ಮಾತಾಡುವಂಥವರನ್ನು ನಾನು ಪ್ರಶ್ನಿಸಲು ಬಯಸುತ್ತೇನೆ. ನಿನ್ನ ಮಗ ಅಶ್ಲೀಲ ಚಿತ್ರಗಳನ್ನು ಒಳಗೊಂಡಿರುವಂತಹ ಸಿಡಿ ತರುವಾಗ ಕೇಳಲಿಲ್ಲವಲ್ಲ? ನಿನ್ನ ಮಗಳು ರಾತ್ರಿ ಹಗಲು ಫೋನ್ ಹಿಡ್ಕೊಂಡು ಕಂಡವ್ರ ಜೊತೆ ಚಾಟಿಂಗ್ ಮಾಡ್ತಿರುವಾಗ ಕೇಳಲಿಲ್ಲವಲ್ಲ? ನಿನ್ನ ಮನೆಯಲ್ಲಿ ವಯಸ್ಸಿಗೆ ಬಂದ ಮಗಳು ವಯಸ್ಸಿಗೆ ಬಂದ ಮಗನು ತಮ್ಮ ಕೋಣೆಯಲ್ಲಿ ಬಾಗಿಲು ಹಾಕಿಕೊಂಡು ಇಂಟರ್ನೆಟ್ನಲ್ಲಿ ಕೂತ್ಕೊಂಡು ಅಶ್ಲೀಲ ಚಿತ್ರ ನೋಡ್ತಿದ್ರೆ ಕೇಳಲಿಲ್ಲವಲ್ಲ? 9 ಗಂಟೆಗೆಲ್ಲ ಮನೆಗೆ ಬರಬೇಕಾದ ಮಗಳು ರಾತ್ರಿ 11 ಗಂಟೆಗೆ 12 ಗಂಟೆಗೆ ಬರ್ತಿರುವಾಗ ಯಾಕೆ ತಡ ಮಾಡಿ ಬರ್ತಾ ಇದ್ದೀಯೆಂದು ಕೇಳುತ್ತಿಲ್ಲವಲ್ಲ? ಮಗ ರಾತ್ರಿ ಇಡೀ ಮನೆಗೆ ಬರ್ತಾ ಇಲ್ಲ, ಕಂಡವ್ರ ಜೊತೆ ಸುತ್ತಾಡ್ತಿದ್ದಾನೆ, ಇದೇನೋ ಅಂತ ಕೇಳುತ್ತಿಲ್ಲವಲ್ಲ? ಇಷ್ಟು ತಡ ಯಾಕೆ ಆಯ್ತು? ಯಾಕೆ ಮನೆಗೇನೆ ಬರ್ತಾ ಇಲ್ಲ ಅಂತ ಕೇಳಲಿಕ್ಕಾಗ್ತಾ ಇಲ್ಲವಲ್ಲ? ಅರ್ಧ ಬೆತ್ತಲೆಯಾಗಿರುವ ಚಿತ್ರಗಳನ್ನು ಕೂಡಿರುವಂತಹ ಮ್ಯಾಗಝಿನ್ಗಳನ್ನು ತರುತ್ತಿರುವಾಗ, ಕೈ ತುಂಬ ಮ್ಯಾಗಝಿನ್ ತರುತ್ತಿರುವಾಗ ಕೇಳ್ತಿಲ್ಲವಲ್ಲ? ಅದೇನೋ ಹೊಲಸಾದ ಚಿತ್ರಗಳಿರುವಂತಹ ಮ್ಯಾಗಝಿನ್ ತರ್ತಾ ಇದ್ದೀ, ವೀಕ್ಲಿಲ್ ತರ್ತಾ ಇದ್ದಿ, ಕೇಳ್ತಾ ಇಲ್ಲವೇ ದಿನ ಮಕ್ಕಳಿಗೆ? ಒಬ್ಬ ಕುಡುಕ ಮನೆಗೆ ಸರಾಯಿ ಬಾಟಲ್ ತರ್ತಿದ್ರೆ ಮನೆಯಲ್ಲಿರುವಂತ ಮನುಷ್ಯರು ಕೇಳ್ತಿಲ್ಲವಲ್ಲ? ಎಷ್ಟು ಜನ ಗಂಡಂದಿರು ಮನೆಗೆ ಬರ್ತಿರುವಾಗ ಸರಾಯಿ ಬಾಟಲ್ಗಳನ್ನು ತರ್ತಾ ಇಲ್ಲ? ಎಷ್ಟು ಜನ ಹೆಂಡತಿಯರು ಇರುವ ಹಣವೆಲ್ಲ ಖರ್ಚು ಮಾಡಿ ಹೊರೆಗಳಂತೆ ಬಟ್ಟೆಗಳನ್ನು ಮನೆಗೆ ತರುತ್ತಿದ್ದರೆ ಗಂಡಂದರು ಕೇಳುತ್ತಿಲ್ಲವಲ್ಲ? ಮಕ್ಕಳು ಇಷ್ಟಾನುಸಾರವಾಗಿ ಜೀವಿಸಿ ಕೆಲಸಕ್ಕೆ ಬಾರದ ಫ್ರೆಂಡ್ಸನ್ನು ಮನೆಗೆ ಕರೆತಂದರೆ ಕೇಳ್ತಾ ಇಲ್ಲವಲ್ಲ? ಫ್ರೆಂಡ್ಸೇ ಬಂದು ಮಗಳನ್ನ ಹೊರ ಕರ್ಕೊಂಡು ಹೋದ್ರೆ ಎಷ್ಟು ಜನ ಕೇಳ್ತಿದ್ದೀರಿ? ಅಯ್ಯೋ ಜೀವಿತಗಳು ಕಣ್ಮುಂದೆಯೇ ಹಾಳಾಗ್ತಾ ಇದ್ದರು, ಮಕ್ಕಳ ಜೀವಿತ ಕಣ್ಮುಂದೆ ಹಾಳಾಗ್ತಾ ಇದ್ದರು, ಕೇಳ್ತಾ ಇಲ್ಲವಲ್ಲ? ಆದ್ರೆ ಯಾರಾದ್ರೂ ಯಾವ ಗಂಡನಾಗಲಿ ಹೆಂಡತಿಯಾಗಲಿ ಅವ ಮಕ್ಕಳಾಗಲಿ ಬೈಬಲ್ ತೆಗೆದುಕೊಂಡು ಬರ್ತಿದ್ರೆ ದೊಡ್ಡ ಗಲಾಟೆನೆ ಮಾಡ್ತೀಯಲ್ಲ ಮಹಾನುಭಾವ. ಒಮ್ಮೆ ಆಲೋಚಿಸು ನಿನ್ನ ಮನೋಭಾವನೆ ಹೇಗಿದೆ ಅಂತ, ಒಮ್ಮೆ ಆಲೋಚಿಸು ನಿನ್ನ ಮಾನಸಿಕ ವ್ಯವಸ್ಥೆ ಹೇಗಿದೆ ಅಂತ. ಸಾಧಾರಣವಾಗಿ ಇತರ ದೇಶಗಳಿಗೆ ನಾನು ಸುವಾರ್ತೆ ಸೇವೆಗೋಸ್ಕರ ಹೋಗುತ್ತಿರುವಾಗ ತಿರುಗಿ ಇಂಡಿಯಾಕ್ಕೆ ಬರುವಾಗ ಕೆಲವೊಮ್ಮೆ ದುಬೈ ಹಾದು ಬರಬೇಕಾಗ್ತದೆ. ಫ್ಲೈಟ್ ದುಬೈನಲ್ಲಿ ಲ್ಯಾಂಡ್ ಆಗ್ತದೆ, ಮತ್ತೆ ಬೇರೆ ಫ್ಲೈಟ್ ತೆಗೆದುಕೊಂಡು ಇಂಡಿಯಾಕ್ಕೆ ಬರಬೇಕಾಗ್ತದೆ. ಆ ದುಬೈನ ಏರ್ಪೋರ್ಟ್ನಲ್ಲಿ ಡ್ಯೂಟಿ ಫ್ರೀ
ಲಿಕ್ಕರ್ ಬಾಟಲ್ಗಳನ್ನು ಮಾರ್ತಾರೆ. ಬರೀ ದುಬೈನಲ್ಲಿ ಮಾತ್ರವಲ್ಲ, ಇತರ ದೇಶಗಳಲ್ಲಿ ಬೇರೆ ಏರ್ಪೋರ್ಟ್ನಲ್ಲಿಯೂ ಕೂಡ. ಅಂದರೆ ಅದಕ್ಕೆ ಸುಂಕ ಇರಲ್ಲ, ಟ್ಯಾಕ್ಸ್ ಫ್ರೀ. ಇಂಡಿಯಾಕ್ಕೆ ಬರುವಂಥವರು ತಮ್ಮೊಂದಿಗೆ 2 ಬಾಟಲ್ಗಳನ್ನು ತಂದುಕೊಳ್ಬಹುದು. ಯಾವ ಬಾಟಲ್ಗಳು? ಆರೋಗ್ಯ ಹಾಳು ಮಾಡುವಂಥ ಬಾಟಲ್ಗಳು, ಲಿವರ್ ಕಿಡ್ನಿಗಳು ಹಾಳು ಮಾಡುವಂಥ 2 ಬಾಟಲ್ಗಳು ತಂದುಕೊಳ್ಬಹುದು. ನಾನೊಂದು ಕಡೆ ನಡ್ಕೊಂಡು ಹೋಗ್ತಾ ಇರುವಾಗ ಒಬ್ಬ ವ್ಯಕ್ತಿ ನೋಡಿ, ಏನ್ ಸಾರ್ ನೀವು ಕನ್ನಡದವರಾ ಅಂತ ಕೇಳ್ದ. ಹೌದ್ರಿ, ನಾನು ಕನ್ನಡಿಗನೇ ಅಂದೆ. ಒಬ್ಬ ಮನುಷ್ಯ 2 ಬಾಟಲ್ ಅಷ್ಟೇ ತೆಗೆದುಕೊಂಡು ಹೋಗ್ಬೋದಂತೆ, ನೀವೇನಂದ್ಕೊಳ್ಳಲ್ಲ ಅಂದ್ರೆ, ಈ 2 ಬಾಟಲ್ ನೀವು ಹಿಡ್ಕೊಳ್ರಿ, ಇನ್ನೆರಡು ಬಾಟಲ್ ನಾನು ಕೊಂಡುಕೊಳ್ತೇನ್ರಿ ಅಂದ. ಈಗ ಅವನು ಖರೀದಿ ಮಾಡಿ 2 ಬಾಟಲ್ ಕೊಡ್ತಾನಂತೆ, ನಾನು ಹಿಡ್ಕೊಂಡು ಬರಬೇಕಂತೆ. ಯಾಕಂತೆ, 2 ಬಾಟಲ್ ಕೊಡ್ತಾರಂತೆ. ಆ ಮಹಾನುಭಾವ ಏರ್ಪೋರ್ಟಿಗೆ ಬಂದದ್ದೇ ತಡ. ಬಂದ ಫ್ರೆಂಡ್ ಬಾಟಲ್ ತಂದೀಯಾ ಅಂತ ಕೇಳ್ತಾನೆ. ನಾನು ಹೇಳಿದ ಬಾಟಲ್ ತಂದೀಯಾ? ಅದಕ್ಕೆ ಒಂದು ಹೆಸರೂ ಕೂಡ ಅಂತೆ. ಏನಂತ? ವಿದೇಶಿ ಸರಾಯಿ ಅಂತೆ, ಫಾರೆನ್ ಸರಾಯಿ ಅಂತೆ. ಏರ್ಪೋರ್ಟ್ನಿಂದ ನಿರ್ಭಯವಾಗಿ ಬಾಟಲ್ಗಳನ್ನು ತರ್ತಿದ್ದಾರೆ. ನಿರ್ಭಯವಾಗಿ ಲಂಚ ತೆಗೆದುಕೊಂಡು ಆ ಲಂಚದಿಂದ ಮನೆಯಲ್ಲಿ ಆಸ್ತಿ ಕೂಡಿಡ್ತಾ ಇದ್ದಾರಲ್ಲ. ತಪ್ಪು ಕೆಲಸಗಳನ್ನು ಮಾಡಿ ಕೊನೆಗೆ ಕೆಲವು ಗಂಡಂದಿರಾದರೂ ಅನೈತಿಕ ಜನರನ್ನೇ ಮನೆಗೆ ಕರ್ತರ್ತಿದ್ದಾರಲ್ಲ. ಹೆಂಡ್ತಿ ಗರ್ಭಿಣಿಯಾಗಿ, ದಿನ ತುಂಬಿದ ಗರ್ಭಿಣಿಯಾಗಿ ತವರು ಮನೆಗೆ ಹೋದ್ರೆ, ಹೆರಿಗೆಗೋಸ್ಕರ ತವರು ಮನೆಗೆ ಹೋದ್ರೆ ವೇಶ್ಯರನ್ನು ಮನೆಗೆ ಕರ್ತರ್ತಿದ್ದಾರಲ್ಲ. ಈ ಸೊಸೈಟಿ ಕೇಳೋದಿಲ್ಲವೇ? ಕೇಳೋದಿಲ್ಲವಲ್ಲ ಈ ಸೊಸೈಟಿ. ನಮಗೆ ನಿಜವಾಗ್ಲೂ ಈ ಸೊಸೈಟಿ ಕುರಿತು, ನಮಗೆ ನಿಜವಾಗ್ಲೂ ಈ ದೇಶದ ಕುರಿತು, ನಮಗೆ ನಿಜವಾಗ್ಲೂ ನಮ್ಮ ದೇಶ ಸಮಾಜದ ಕುರಿತು ಮೇಲು ಮಾಡಬೇಕು ಎಂಬ ಉದ್ದೇಶವಿರುವುದಾದರೆ ಕೇಳ್ರಿ. ಯಾರನ್ನು? ಕುಡುಕರನ್ನು ಕೇಳಿ ನೋಡ್ರಿ. ಯಾಕಯ್ಯಾ ಕುಡಿತಾ ಇದ್ದಿ? ಅಲೆಮಾರಿಯನ್ನ ಕೇಳಿ ನೋಡ್ರಿ. ಯಾಕಯ್ಯಾ ತಿರುಗಾಡ್ತಾ ಇದ್ದಿ ಅಂತ. ಈ ದಿನ ಕನಿಷ್ಠ ಹೆಂಡತಿಗೆ ಕೇಳುವಷ್ಟು ಧೈರ್ಯ ಇಲ್ಲ ಅನೇಕರಿಗೆ, ಗಂಡನಿಗೆ ಕೇಳುವಷ್ಟು ಧೈರ್ಯ ಇಲ್ಲ ಅನೇಕರಿಗೆ. ಕಣ್ಮುಂದೆ ಗಂಡ್ಮಕ್ಕಳು ಹಾಳಾಗ್ತಿದ್ರೆ, ಕಣ್ಮುಂದೆ ಹೆಣ್ಮಕ್ಕಳು ಹಾಳಾಗ್ತಾ ಇದ್ರೆ ಕೇಳುವ ಧೈರ್ಯ ಇಲ್ಲ ಅನೇಕರಿಗೆ. ಯಾಕೆ? ಏತಕ್ಕಾಗಿ? ಇತ್ತೀಚೆಗೆ ಒಬ್ಬ ಸೇವಕರು ಹೇಳ್ತಾ ಇದ್ರು, ತಂದೆ ಅಶ್ಲೀಲ ಚಿತ್ರ ನೋಡ್ತಿದ್ದಾನೆ, ಮನೆಯಲ್ಲಿ ಅಶ್ಲೀಲ ಚಿತ್ರ ನೋಡ್ತಿದ್ದಾನೆ. ಚಿಕ್ಕ ಹುಡುಗನು ಆ ತಂದೆ ಅಶ್ಲೀಲ ಚಿತ್ರ ನೋಡ್ತಿರುವಾಗ ಮೆಲ್ಲಗೆ ದೂರದಿಂದ ನಮ್ಮ ತಂದೆ ಏನ್ ನೋಡ್ತಿದ್ದಾನೆ ಅಂತ ಇಣುಕಿ ನೋಡ್ತಿದ್ದಾನೆ ಅಶ್ಲೀಲ ಚಿತ್ರಗಳು. ಕೆಲವು ದಿವಸಗಳಾದ ನಂತರ ಇದೇ ಹುಡುಗ ಹೋಗಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಅಶ್ಲೀಲ ಚಿತ್ರ ನೋಡ್ತಿದ್ದಾನೆ. ಅವನ ತಂದೆ ಮನೆಯೊಳಗೆ ಬರೋಷ್ಟೊತ್ತಿಗೆ ಈತ ಅಶ್ಲೀಲ ಚಿತ್ರ ನೋಡ್ತಿದ್ದಾನಂತೆ. ಆ ತಂದೆಗೆ ಕೋಪ ಬಂದು ಕೆನ್ನೆ ಮೇಲೆ ಜೋರಾಗಿ ಹೊಡೆದ್ನಂತೆ. ಕೆಲ್ಸಕ್ಕೆ ಬರ್ದವನೇ, ಏನೋ ನೀನು ಮಾಡ್ತಿರೋದು ಈ ವಯಸ್ಸಿನಲ್ಲಿ? ಯಾರೋ ಇದು ನಿನ್ನ ಕಲಿಸಿದ್ದು? ಇದೆಲ್ಲಿ ನೋಡ್ದೋ ನೀನು? ನಿನ್ನ ಶಾಲೆಯಲ್ಲಿ ನೋಡಿದೀಯಾ? ಒಬ್ಬ ಫ್ರೆಂಡ್ ತೋರಿಸಿದ್ರೆ ನೋಡಿದೀಯಾ? ಹೊರಗಡೆ ಎಲ್ಲಾದರೂ ನೋಡಿದೀಯಾ? ಯಾರೋ ನಿನಗೆ ಕಲಿಸಿದ್ದಿದು? ಹೀಗೆ ಕೇಳಿದ್ರೆ ಏನು ಮಾತಾಡ್ತಿಲ್ಲ, ಏನು ಮಾತಾಡದೆ ನಿಂತ್ಕೊಂಡಿದ್ದಕ್ಕೆ ಎರಡನೇ ಕೆನೆ ಮೇಲೂ ಹೊಡೆದ. ಯಾರೋ ಇದೆಲ್ಲ ನಿನಗೆಲ್ಲ ತೋರಿಸಿ ನಿನಗೆ ಹೀಗೆ ಕಲಿಸಿದ್ದು? ಆ ಪೆಟ್ಟು ಸಹಿಸಲಾರದೆ ಆ ಚಿಕ್ಕ ಹುಡುಗ ಹೇಳ್ತಾನಂತೆ, ನನಗೆ ಕಲಿಸಿದ್ದು ಬೇರೆ ಯಾರೂ ಅಲ್ಲ, ನೀನೇ ನನಗೆ ಕಲಿಸಿದಿ ಅಂದ. ನಾನ್ಯಾಕೆ ಕಲಿಸಲು ಅಂದ್ರೆ, ಈ ಅಶ್ಲೀಲ ಚಿತ್ರ ನೀನು ನೋಡ್ತಿರುವಾಗ ನಾನೇ ನೋಡಿದ್ದೇನೆ ಅಂದ. ಈ ಕಂಪ್ಯೂಟರ್ನಲ್ಲಿ ಅಶ್ಲೀಲ ಚಿತ್ರಗಳಿವೆ ಎಂದು ನನಗೆ ಕಲಿಸಿದ್ದು ನೀನೇ, ಇದರಲ್ಲಿ ಮುಚ್ಚಿಟ್ಟಿದ್ದು ನೀನೇ, ನಿನ್ನಿಂದಲೇ ಈ ದಿನ ಅಶ್ಲೀಲ ಚಿತ್ರ ನೋಡ್ತಿದ್ದೇನೆ. ತಂದೆ ಬಾಯಿ ಮುಚ್ಚಿಕೊಳ್ಬೇಕಾಯ್ತು, ತಂದೆ ತಲೆ ಬಾಗಿಸಿ ನಿಲ್ಬೇಕಾಯ್ತು. ಎದಕ್ಕಾಗಿ? ಹೇಳೋದೆಲ್ಲ ಆಚಾರ, ಮಾಡೋದೆಲ್ಲ ಅನಾಚಾರ. ಇಂಥವರು ಮಗನನ್ನು ಹೇಗೆ ಸರಿಪಡಿಸಬಲ್ಲರು? ಮಗಳಿಗೆ ಹೇಗೆ ಬುದ್ಧಿ ಹೇಳಬಲ್ಲರು? ಕಣ್ಮುಂದೆಯೇ ಮಗ ಹಾಳಾಗ್ತಿರುವಾಗ, ಕಣ್ಮುಂದೆಯೇ ಮಗಳು ಹಾಳಾಗ್ತಿರುವಾಗ, ಕಣ್ಮುಂದೆಯೇ ಕುಟುಂಬ ಹಾಳಾಗಿ ಹೋಗ್ತಿರುವಾಗ ಅದನ್ನು ಸರಿಪಡಿಸಿಕೊಳ್ಳುವ ಜ್ಞಾನವಿಲ್ಲದಿದ್ದರೂ ಜೀವಿತ ನಾಶ ಮಾಡುವ ಕುಡುಕುತನ, ಆ ಕುಡುಕುತನ ಚಟದಲ್ಲಿರುವ ಮಗನಿಗೆ ಸರಿಪಡಿಸಲಿಕ್ಕಾಗ್ತಾ ಇಲ್ಲ. ಪ್ರೀತಿ ಪ್ರೀತಿ ಅಂತ ಹೇಳಿ ವಯಸ್ಸಿಗೆ ಬಂದ ಮಗಳು ನೀನು ಹೇಳಿದವರೊಟ್ಟಿಗೆ ಮದುವೆ ಮಾಡಿಕೊಳ್ಳುವುದರ ಬದಲಿಗೆ ಯಾವನೋ ಜೊತೆ ತಿರುಗಾಡ್ತಿದ್ದರೆ ಆ ಮಗಳನ್ನು ಹತೋಟಿಯಲ್ಲಿಟ್ಕೊಳ್ಳಿಕ್ಕಾಗ್ತಾ ಇಲ್ಲ. ಕನಿಷ್ಠ ನೀನಾದರೂ ಯಥಾರ್ಥವಾಗಿ ನೀತಿಯಿಂದ ಜೀವಿಸಿ ಅಂದುಕೊಂಡ್ರೆ ಉದ್ಯೋಗಕ್ಕೆ ಹೋಗಿ ಸಂಪಾದಿಸುವುದೆಲ್ಲ ಭ್ರಷ್ಟತನ ಅಕ್ರಮದಿಂದ ತುಂಬಿರುವಂತಹ ಲಂಚಗಾರನಾಗಿ ಜೀವಿಸ್ತಾ ಇದ್ದಿ. ಹೀಗೆ ತುಚ್ಛವಾದ ನೀಚವಾದ ಕೆಲಸ ಮಾಡುವಂತಹ ನೀನು ಒಂದು ವೇಳೆ ಹೆಂಡತಿ ಸತ್ಯವೇದವನ್ನು ಓದುತ್ತಾ ಇದ್ದರೆ ಯಾಕೆ ಸತ್ಯವೇದ ಓದ್ತಾ ಇದ್ದಿ, ಯಾಕೆ ಬೈಬಲ್ ಓದ್ತಾ ಇದ್ದಿ ಅಂತ ಜಗಳ ಮಾಡ್ತಿ, ಏನಾದರೂ ಅರ್ಥ ಇದೆನಾ? ಕುಡುಕುತನದಿಂದ ಕುಟುಂಬ ಒಡೆದು ಹೋಗ್ತಾ ಇದೆ, ಆದರೂ ಕುಡಿತಾ ಇದ್ದಾರಲ್ಲ. ವೇಶ್ಯರೊಂದಿಗೆ ತಿರುಗಾಡುವುದರಿಂದ ಕುಟುಂಬ ಒಡೆದು ಹೋಗ್ತಾ ಇದೆ, ಆದಾಗ್ಯೂ ತಿರುಗಾಡ್ತಾ ಇದ್ದಾರಲ್ಲ. ಲಂಚ ತೆಗೆದುಕೊಳ್ಳುವುದರಿಂದ ದೇಶ ನಾಶ ಹೋಗ್ತಿದೆ, ಆದಾಗ್ಯೂ ಲಂಚ ತೆಗೆದುಕೊಳ್ತಾ ಇದೆಯಲ್ಲ. ಭ್ರಷ್ಟತನ ಅಕ್ರಮತನ ಜಾಸ್ತಿ ಆದ್ದರಿಂದ ಸಾಮಾನ್ಯ ಜನರು ಒದ್ದಾಡ್ತಾ ಇದ್ದಾರೆ, ಆದಾಗ್ಯೂ ಭ್ರಷ್ಟನಾಗಿ ಜೀವಿಸ್ತಾ ಇದೆಯಲ್ಲ. ಆದರೆ ಈ ಸತ್ಯವೇದವನ್ನು ಓದುವುದರ ನಿಮಿತ್ತ
ಈ ಭೂಮಿಯ ಮೇಲೆ ಒಬ್ಬನು ಕೂಡ ನಾಶವಾಗಿ ಹೋಗಲಿಲ್ಲ, ಒಬ್ಬನು ಕೂಡ ನಶಿಸಲಿಲ್ಲ. ಈ ಸತ್ಯವೇದವನ್ನು ಓದುವುದರ ನಿಮಿತ್ತ ಕುಡುಕರಲ್ಲಿ ಎಷ್ಟೋ ಜನ ಬದಲಾವಣೆ ಹೊಂದಿದ್ದಾರೆ. ಕಲ್ವರಿ ಟೆಂಪಲ್ನಲ್ಲಿ ಅಂಥವರು ಸಾವಿರ ಸಂಖ್ಯೆಯಲ್ಲಿದ್ದಾರೆ. ನಾನು ಕುಡುಕನಾಗಿದ್ದು, ಅಲೆಮಾರಿಯಾಗಿದ್ದು, ನಾನು ಇಷ್ಟಾನುಸಾರವಾಗಿ ಜೀವಿಸುತ್ತಿದ್ದವನು, ಆದರೆ ಈ ಸತ್ಯವೇದವು ನನ್ನ ಜೀವಿತವನ್ನು ಬದಲಾಯಿಸಿತು, ನನ್ನ ಬದುಕನ್ನು ಮಾರ್ಪಡಿಸಿತು. ಹೀಗೆ ಹೇಳುವಂಥವರು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಈ ಭೂಮಿಯ ಮೇಲೆ ಲಕ್ಷಾಂತರ ಕೋಟಿಗಟ್ಟಲೆ ಜನರಿದ್ದಾರೆ. ಮನುಷ್ಯನನ್ನು ಬದಲಾಯಿಸುವಂತಹ, ಪ್ರಾಣಿಯಂತೆ ಜೀವಿಸುವಂತಹ ವ್ಯಕ್ತಿಯನ್ನು ಬದಲಾಯಿಸಿ ಮತ್ತೆ ಮನುಷ್ಯನಾಗಿ ಜೀವಿಸುವಂತೆ ಮಾಡುವ ಈ ಸತ್ಯವೇದ ಓದುತ್ತೇನೆ ಅಂತ ಹೇಳಿದ್ರೆ ನಿನಗೆ ಯಾಕಷ್ಟು ಬೇಜಾರಯ್ಯ? ಸತ್ಯವೇದ ಕೈಯಲ್ಲಿ ಹಿಡ್ಕೊಂಡ್ರೆ ಯಾಕೆ ಅಷ್ಟೊಂದು ಬೇಜಾರಾಗ್ತೀರಯ್ಯ? ಒಮ್ಮೆ ಆಲೋಚಿಸು, ಇನ್ನೊಂದ್ಸಾರಿ ಯೋಚಿಸಿ ನೋಡ್ರಿ. ಅವಾಗ ನೀವೇನು ಹೇಳ್ತೀರಿ ಗೊತ್ತಾ? ನಮಗ್ಯಾಕೆ ಬೇಕ್ರಿ ಆ ಬಿಳಿ ಚರ್ಮದ ದೇವರು? ನಮಗ್ಯಾಕೆ ಬೇಕ್ರಿ ಆ ಬ್ರಿಟಿಷ್ ಅವರ ದೇವರು? ಜಾಗ್ರತೆಯಿಂದ ಕೇಳ್ರಿ. ನಾನು ಒಂದು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದವನಲ್ಲ. ನನ್ನ ಪೂರ್ವಿಕರು ಕೂಡ ಈ ಸಮಸ್ತವನ್ನು ಸೃಷ್ಟಿಸಿರುವ ಸೃಷ್ಟಿಕರ್ತನನ್ನು ಮರೆತು ಸೃಷ್ಟಿಯನ್ನೇ ಪೂಜಿಸುತ್ತಿದ್ದರು. ಅಂತಹ ವಂಶದಲ್ಲಿ ನಾನು ಹುಟ್ಟಿದ್ದೇನೆ. ಆದರೆ ಸತ್ಯ ಗ್ರಹಿಸುವಂತಹ ಭಾಗ್ಯ ದೇವರು ನನಗೆ ಕೊಟ್ಟಿದ್ದರಿಂದ ಸತ್ಯ ತಿಳ್ಕೊಂಡವನಾಗಿ ಮಾತಾಡ್ತಾ ಇದ್ದೇನೆ. ಯೇಸುಕ್ರಿಸ್ತನ ಕುರಿತು ಸರಿಯಾಗಿ ತಿಳಿದುಕೊಳ್ಳದೇ ಇರುವವರು ಯಾವ ರೀತಿ ಮಾತಾಡ್ತಾರೆ ಗೊತ್ತಾ? ನಮಗ್ಯಾಕೆ ಬೇಕ್ರಿ ಆ ಬಿಳಿ ಚರ್ಮದವರ ದೇವರು? ನಮಗ್ಯಾಕೆ ಬೇಕ್ರಿ ಆ ಬಿಳಿ ಒಡೆಯರ ದೇವರು? ನಿಜವಾಗ್ಲೂ ಹೀಗೆ ಮಾತಾಡುವವರಿಗೆ ಅವರು ನಂಬುತ್ತಿರುವ ದೇವರ ಬಗ್ಗೆ ಸರಿಯಾಗಿ ಅವ್ರಿಗೆ ಗೊತ್ತಿದೆ ಅಂತೀರಾ? ಹೀಗೆ ಹೇಳುವಂಥವರು ನಿಜವಾಗಲೂ ಯಾವ ದೇವರನ್ನು ಅವರು ನಂಬುತ್ತಿದ್ದಾರೋ ಆ ದೇವರ ಬಗ್ಗೆ ಇವ್ರಿಗೆ ಚೆನ್ನಾಗಿ ಗೊತ್ತಿದೆ ಅಂತೀರಾ? ಅವ್ರು ನಂಬುವ ದೇವರ ಬಗ್ಗೆ ಅವರಿಗೆ ಸರಿಯಾಗಿ ಗೊತ್ತಿಲ್ಲ. ಅದನ್ನು ಬಿಟ್ಟು ಯೇಸುಕ್ರಿಸ್ತನ ಬಗ್ಗೆ ಮಾತಾಡ್ತಾರೆ. ಎಂಥ ಘೋರಾರಿ! ಒಂದು ದಿವಸ ಕಾರ್ನಲ್ಲಿ ಹೋಗ್ತಿರುವಾಗ ಒಬ್ಬ ಹುಡುಗ ಕಾರನ್ನು ನಿಲ್ಲಿಸಿದ. ಏನಪ್ಪ ಅಂತ ಕೇಳಿದೆ. ಸರ್, ಮುಂದಿನ ಊರುವರೆಗೆ ನನಗೆ ಲಿಫ್ಟ್ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಬಾಪ ಕೂತ್ಕೋ ಅಂತ ಹೇಳಿದೆ. ಹುಡುಗ ಕಾರ್ ಒಳಗಡೆ ಕೂತ್ಕೊಂಡ, ಇಂಜಿನಿಯರಿಂಗ್ ಓದ್ತಿದ್ದಾನೆ, ಕೈಯಲ್ಲಿ ಸೆಲ್ಫೋನ್ ಇದೆ, ಚೆನ್ನಾಗಿದ್ದ. ಏನಪ್ಪ, ನೀನು ಯೇಸುಕ್ರಿಸ್ತನನ್ನು ನಂಬುತ್ತೀಯಾ ಅಂತ ಕೇಳಿದೆ. ಆ, ನಾನು ನಂಬುವುದಿಲ್ಲ ರೀ, ನನ್ನ ದೇವ್ರು ನನಗಿದ್ದಾನೆ ಅಂದ. ಸರಿ, ಅವರವರ ದೇವರು ಅವರಿಗಿರುವುದು ತಪ್ಪೇನಲ್ಲ, ನೀನು ಯಾವ ದೇವರಿಗೆ ನಂಬುತ್ತಾ ಇದ್ದೀ, ಆತನ ಹೆಸರೇನು ಅಂತ ನಾನು ಕೇಳಲಿಲ್ಲ, ಕೇಳಲಿಕ್ಕೂ ಇಷ್ಟಪಡಲಿಲ್ಲ. ನೀನು ದೇವರನ್ನು ನಂಬ್ತಿದ್ದೀಯಲ್ಲ? ಹೌದು, ನಂಬ್ತಿದ್ದೇನ್ರಿ. ಸರಿ, ನೀನು ಯಾವ ದೇವರನ್ನು ನಂಬ್ತಾ ಇದ್ದೀಯ ಅದು ನನಗೆ ಬೇಕಾಗಿಲ್ಲ. ನಿನ್ನ ದೇವರ ಕುರಿತು ನಿನಗೆ ಏನು ಗೊತ್ತು ನನಗೆ ಸ್ವಲ್ಪ ಹೇಳು. ನಿನ್ನ ದೇವರು ಎಲ್ಲಿ ಹುಟ್ಟಿದ್ದಾನೆ ಹೇಳು. ಸ್ವಲ್ಪ ಹೊತ್ತು ಆಲೋಚಿಸಿ. ಗೊತ್ತಿಲ್ಲ ರೀ ಅಂದ. ಪರವಾಗಿಲ್ಲ, ನಿನ್ನ ದೇವರು ಯಾರಿಗೆ ಹುಟ್ಟಿದ್ದಾರೆ ಹೇಳು ಅಂದೆ. ಯಾರಿಗೆ ಹುಟ್ಟಿರ್ಬೋದು, ಯಾರಿಗೆ ಹುಟ್ಟಿರ್ಬೋದು ಅಂತ ಯೋಚಿಸಿ. ನನಗೆ ಗೊತ್ತಿಲ್ಲ ರೀ ಅಂದ. ನಿನ್ನ ದೇವರು ಯಾವಾಗ ಹುಟ್ಟಿದಾನಪ್ಪ? ಯಾವಾಗ ಹುಟ್ಟಿರ್ಬೋದು, ಯಾವಾಗ ಹುಟ್ಟಿರ್ಬೋದು, ಯಾವಾಗ ಹುಟ್ಟಿರ್ಬೋದು? ಗೊತ್ತಿಲ್ಲ ರೀ. ನಿನ್ನ ದೇವರು ಎಷ್ಟು ಕಾಲ ಭೂಮಿಯ ಮೇಲೆ ಜೀವಿಸಿದ? ಎಷ್ಟು ಕಾಲ ಜೀವಿಸಿದ್ದಾನಂದ್ರೆ ಗೊತ್ತಿಲ್ಲ ರೀ ಅಂದ. ಹೋಗ್ಲಿ, ಆ ದೇವ್ರು ಏನಾದರೂ ನಿನಗೆ ಮಾಡಿದಾರ? ನನಗೆ ಮಾಡೋದೇನ್ರಿ, ಏನೂ ಮಾಡಲಿಲ್ಲ ನನಗೆ ಅಂದ. ನನಗೇನು ಗೊತ್ತಿಲ್ಲ ರೀ ಅಂದ. ಪರವಾಗಿಲ್ಲ, ಈಗ ಆ ದೇವ್ರಿದ್ದಾರಾ ಸತ್ತೋಗಿದ್ದಾನ? ಸತ್ತೋದ್ರಿ, ಇದು ಮಾತ್ರ ಗೊತ್ತು. ಸತ್ತಿದ್ದಾನ್ರಿ. ನಿನಗೆ ಹೇಗೆ ಗೊತ್ತು? ಸಮಾಧಿ ಕೂಡ ಮಾಡಿದ್ದಾರ್ರಿ. ಹಾಗಾದ್ರೆ ಈಗ ನೀನು ನಂಬುತ್ತಿರುವ ದೇವರು ಸತ್ತಿದ್ದಾನ? ಸತ್ತಿದ್ದಾನ್ರಿ. ಸತ್ತೋಗಿರುವಂಥವನು ಹೇಗೆ ದೇವರಾಗಲು ಸಾಧ್ಯರಿ? ಏನಪ್ಪ, ನಿನಗೇನಾದರೂ ರೋಗ ಬಂದರೆ ಸತ್ತೋಗಿರುವಂತಹ ಡಾಕ್ಟರ್ ಫೋಟೋ ಮುಂದೆ ಹೋಗಿ ನಿನ್ನ ರೋಗವನ್ನು ತಿಳಿಯಪಡಿಸಲು ಪ್ರಯತ್ನಿಸುತ್ತೀಯಾ, ಇಲ್ಲವೇ ಬದುಕಿರುವಂತಹ ಡಾಕ್ಟರ್ ಬಳಿಗೆ ಹೋಗ್ತೀಯಾ? ಹೀಗೆ ಕೇಳಿದ್ದಕ್ಕೆ ಇದೇನ್ರಿ, ನನಗೆ ರೋಗ ಬಂದರೆ ಬದುಕಿರುವ ಡಾಕ್ಟರ್ ಬಳಿಗೆ ಹೋಗ್ತೇನೆ ಹೊರತು ಸತ್ತೋಗಿರುವ ಡಾಕ್ಟರ್ ಎಷ್ಟು ಫೇಮಸ್ ಆಗಿದ್ರು ಆತನ ಫೋಟೋ ಮುಂದೆ ಹೋಗಿ ನಮಸ್ಕರಿಸಿ ನನಗಿರುವ ರೋಗ ಏನಂತ ಹೇಳು, ಹೇಗೆ ಕೇಳಲಿಕ್ಕಾಗ್ತದರಿ ಅಂತ ಹೇಳ್ದವನು. ಇದು ಚೆನ್ನಾಗಿದೆ. ಮತ್ತೆ ನಿನ್ನ ಜೀವಿತದಲ್ಲಿ ಏನಾದರೂ ಕಷ್ಟ ಬಂತಂದ್ಕೋ, ನಿನ್ನ ಕಷ್ಟಗಳು ಯಾವ ದೇವ್ರಿಗೆ ಹೇಳ್ಕೊಳ್ತಿ? ನನ್ನ ದೇವ್ರಿಗೆ ಹೇಳ್ಕೊಳ್ತೇನೆ ಅಂದ. ಮತ್ತೆ ನಿನ್ನ ದೇವ್ರು ಸತ್ತಿದ್ದಾನಂತ ಹೇಳ್ದಿಯಲ್ಲ, ನಿನ್ನ ರೋಗದಲ್ಲಿ ಬಳಲುತ್ತಿರುವಾಗ ಯಾವ ಡಾಕ್ಟರ್ ಬಳಿಗೆ ಹೋಗ್ತಿ? ಬದುಕಿರುವ ಡಾಕ್ಟರ್ ಬಳಿಗೆ ಹೋಗ್ತೇನೆ. ಒಂದು ವೇಳೆ ಸತ್ತಿರುವ ಡಾಕ್ಟರ್ ಫೋಟೋ ಬಳಿಗೆ ಹೋಗಿ ಹೇಳ್ಕೊಂಡ್ರೆ? ಈಗ ತಾನೇ ನೀನೇನು ಹೇಳ್ದೆ, ಹುಚ್ಚರು ಹೋಗ್ತಾರ್ರಿ ಅಂದೆ. ಹಾಗಾದರೆ ಸತ್ತಿರುವ ದೇವ್ರ ಬಳಿಗೆ ಹೋದ್ರೆ ಏನಂತಾರೆ? ಓಹೋ, ಸತ್ತಿರುವ ಡಾಕ್ಟರ್ ಬಳಿಗೆ ಹೋಗಿ ರೋಗದ ಬಗ್ಗೆ ಹೇಳ್ಕೊಳ್ಳಲ್ಲ, ಮತ್ತೆ ಸತ್ತಿರುವ ದೇವ್ರ ಬಳಿಗೆ ಹೋಗಿ ಏನು ಹೇಳ್ಕೊಳ್ತೇವೆ? ಯಾಕೆ ಮಾತಾಡೋದಿಲ್ಲಪ್ಪ?
ಏನ್ ಮಾತಾಡ್ಬೇಕ್ರಿ ಎಲ್ಲ? ಏನ್ ಎಲ್ಲ? ಅದೇ ಎಲ್ಲ ಅರ್ಥ ಆಗ್ತಾಯಿದ್ರಿ. ಏನ್ ಅರ್ಥ ಆಗ್ತಾ ಇದೆ? ವಿಮರ್ಶಿಸಬೇಕು, ನಿಂದಿಸಬೇಕು ಎಂಬ ಉದ್ದೇಶ ನನ್ನಲ್ಲಿ 1% ಕೂಡ ಇಲ್ಲ. ಆದರೆ ನಾನು ಹೇಳೋದೇನೆಂದ್ರೆ, ಈ ಹುಡುಗನಿಗೆ ಸೆಲ್ಫೋನ್ ಕೈಯಲ್ಲಿದೆಯಲ್ಲ, ಆ ಸೆಲ್ಫೋನ್ ಕುರಿತು ಕೇಳ್ರಿ. ಏನಪ್ಪ ಯಾವ ಕಂಪನಿ? ಟಕ್ ಅಂತ ಕಂಪನಿ ಹೆಸರು ಹೇಳ್ಬಿಡ್ತಾನೆ. ಬ್ಯಾಟ್ರಿ ಬ್ಯಾಕಪ್ ಎಷ್ಟು? 3 ದಿವಸ ಸಾರ್ ಅಂತ ಹೇಳ್ತಾನೆ. ಡ್ಯುಯಲ್ ಕ್ಯಾಮ್ರಾನಾ ಸಿಂಗಲ್ ಕ್ಯಾಮ್ರಾನಾ? ಡ್ಯುಯಲ್ ಕ್ಯಾಮ್ರಾ ಸಾರ್ ಅಂತ ಹೇಳ್ತಾನೆ. ಸ್ಕ್ರೀನ್ ಸೈಜ್ ಎಷ್ಟು? 5 ಇಂಚು ಸಾರ್. ಅವನು ಸೆಲ್ಫೋನ್ ಕುರಿತು ಎಲ್ಲ ಹೇಳ್ತಿದ್ದಾನೆ. ಯಾವ ಮಾಡಲ್, ಯಾವ ಕಂಪನಿ, ಯಾವಾಗ ತಯಾರಾಯ್ತು, ಯಾರು ತಯಾರು ಮಾಡಿದ್ರು, ಇದು ಯಾವ ದೇಶದ್ದು? ಮೇಡ್ ಇನ್ ಜಪಾನ್ ಸಾರ್. ಮನುಷ್ಯ ಸೃಷ್ಟಿ ಮಾಡಿರುವ ಸೆಲ್ಫೋನ್ ಕುರಿತು ನಿನಗಿಷ್ಟೊಂದು ಗೊತ್ತಿದೆಯಲ್ಲ ಮಾನವ. ನಿನ್ನನ್ನು ಸೃಷ್ಟಿಸಿದ ದೇವರ ಕುರಿತು ನಿನಗೇನು ಗೊತ್ತಿಲ್ಲವಲ್ಲ. ಇದು ಎಂಥ ಅವಿವೇಕರಿ, ಇದು ಎಂಥ ಅವಿವೇಕರಿ. ಅಯ್ಯೋ, ಇಂಥವ್ರನ್ನು ನೋಡಿದಾಗೆಲ್ಲ ನನಗೆ ಬಹಳ ದುಃಖ ಅನ್ನಿಸ್ತದ್ರಿ. ನನಗೆಂತ ದೇವರಿದ್ದಾನೆ ಎಂದು ಹೇಳ್ತಿದ್ದಾನಾದ್ರೆ ಆ ದೇವರ ಕುರಿತು ನಿನಗೇನು ಗೊತ್ತು ಹೇಳು ಅಂತ ಹೇಳಿದ್ರೆ ಏನು ಹೇಳಲಿಕ್ಕಾಗ್ತಾ ಇಲ್ಲ. ಏನು ಗೊತ್ತಿಲ್ಲದಂಥವರು ಯೇಸು ಕ್ರಿಸ್ತನ ಕುರಿತು ಮಾತಾಡ್ತಾರೆ. ಏನಂತ? ಬಿಳಿ ಚರ್ಮದವರ ದೇವರು ಅಂತ ಹೇಳ್ತಾರೆ. ಅಯ್ಯ, ಮೊದಲು ನೀನು ನಂಬಿರುವ ದೇವರ ಬಗ್ಗೆ ಚೆನ್ನಾಗಿ ತಿಳಿದುಕೋ. ನಾನು ಹೇಳ್ತೇನೆ ನಾನು ತಿಳಿದುಕೊಂಡಿರುವ ದೇವರ ಬಗ್ಗೆ. ಯೇಸು ಕ್ರಿಸ್ತನು ಎಲ್ಲಿ ಹುಟ್ಟಿದನು? ಬೆತ್ಲೆಹೇಮ್ನಲ್ಲಿ ಜನ್ಮಿಸಿದನು. ಯಾರಿಗೆ ಜನ್ಮಿಸಿದನು? ಕನ್ಯೆ ಮರಿಯಳಿಗೆ ಜನ್ಮಿಸಿದನು. ಯಾವಾಗ ಜನ್ಮಿಸಿದನು? ಕ್ರಿಸ್ತ ಶಕ 1ನೇ ವರ್ಷದಲ್ಲಿ ಹುಟ್ಟಿದನು. ಎಷ್ಟು ಕಾಲ ಭೂಮಿಯ ಮೇಲೆ ಜೀವಿಸಿದನು? 33.5 ವರ್ಷ ಜೀವಿಸಿದನು. ಈ ಭೂಮಿಯ ಮೇಲೆ ಯೇಸುಕ್ರಿಸ್ತನು ಏನೆಲ್ಲ ಮಾಡಿದನು? ಕುರುಡರಿಗೆ ಕಣ್ಣು ಕೊಟ್ಟನು, ಕುಂಟರಿಗೆ ಕಾಲು ಕೊಟ್ಟನು, ಕಿರುಡರು ಕೇಳಿಸಿಕೊಳ್ಳುವಂತೆ ಮಾಡಿದನು, ಮೂಕರು ಮಾತಾಡುವಂತೆ ಮಾಡಿದನು, ಸಮುದ್ರದ ಮೇಲೆ ನಡೆದನು, ಸಮುದ್ರವನ್ನು ಆಜ್ಞಾಪಿಸಿ ತೂಫಾನನ್ನು ನಿಲ್ಲಿಸಿದನು. ಅಷ್ಟು ಮಾತ್ರವಲ್ಲ, ಸತ್ತಂತ ಶವಗಳನ್ನು ಕೂಡ ಎದ್ದೇಳು ಅಂತ ಹೇಳಿ ಎಬ್ಬಿಸಿ ತೋರಿಸಿದನು. ಪಾಪಿಷ್ಟ ಮನುಷ್ಯನನ್ನು ಪ್ರಾಣದಷ್ಟು ಪ್ರೀತಿ ಮಾಡಿದ್ದರಿಂದಲೇ ಪರಲೋಕವನ್ನು ಬಿಟ್ಟು ಬಂದನು. ಪರಲೋಕದಿಂದ ಬರುವುದು ಮಾತ್ರವಲ್ಲ, ಪಾಪಿಷ್ಟ ಮನುಷ್ಯ ಮಾಡಿರುವ ಪಾಪಗಳನ್ನೆಲ್ಲ ತನ್ನ ಭುಜದ ಮೇಲೆ ಹಾಕಿಕೊಂಡನು. ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿರುವ ಮನುಷ್ಯನನ್ನು ದೇವರು, ಆ ಮನುಷ್ಯ ಪಾಪಾಪರಾಧಗಳ ನಿಮಿತ್ತ ಸತ್ತು ಬದುಕುತ್ತಿದ್ದಾಗ ಅವನು ಸತ್ರೆ ನರಕಕ್ಕೆ ಹೋಗ್ತಾನೆಂದು ತಿಳಿದಿರುವಂತಹ ದೇವರು, ತಾನು ಸೃಷ್ಟಿಸಿರುವ ಮನುಷ್ಯ ನರಕಕ್ಕೆ ಹೋಗಬಾರದೆಂದು, ಅವನು ಮಾಡಿರುವ ಪಾಪಕ್ಕೆ ತಕ್ಕ ಶಿಕ್ಷೆ ಕೊಡಬಾರದೆಂದು, ಆ ಶಿಕ್ಷೆಯೆಲ್ಲ ತನ್ನ ಮೇಲೆಯೇ ಹೊತ್ತುಕೊಳ್ಳಬೇಕೆಂದು, ಮನುಷ್ಯರಿಗೆ ಬರಬೇಕಾದ ಮರಣ ಶಿಕ್ಷೆ ತನ್ನ ಭುಜದ ಮೇಲೆ ಹಾಕಿಕೊಂಡು ಶಿಲುಬೆಯ ಮೇಲೆ ಮರಣ ಹೊಂದಿದನು. ಯಾವಾಗ ಮರಣ ಹೊಂದಿದನು? ಶುಕ್ರವಾರ ಮರಣ ಹೊಂದಿದನು. ಯಾರಾದರೂ ಸಾಯುವುದಾದ್ರೆ ಅದು ಕೆಟ್ಟ ದಿನ, ಯಾರಾದರೂ ಸತ್ತರೆ ಅದು ಸಂತಾಪದ ದಿನ. ಆದರೆ ಯೇಸುಕ್ರಿಸ್ತ ಮರಣ ಹೊಂದಿದ ದಿನಕ್ಕೆ ಒಂದು ವಿಶೇಷವಾದ ಹೆಸರಿದೆ. ಏನಂತ? ಶುಭ ಶುಕ್ರವಾರವೆಂದು. ಗುಡ್ ಫ್ರೈಡೇ. ಇರುವ ವಾರಗಳಲ್ಲಿ ಒಂದು ದಿನಕ್ಕೆ ವಿಶೇಷ ಹೆಸರಿದೆ. ಯಾವ ದಿನ ಅದು? ಶುಕ್ರವಾರ. ಯಾವ ಶುಕ್ರವಾರ? ಶುಭ ಶುಕ್ರವಾರ, ಗುಡ್ ಫ್ರೈಡೇ. ಇದೇನು, ಯೇಸುಕ್ರಿಸ್ತನು ಸತ್ತರೆ ಸಂತಾಪದ ದಿನವಾಗಬೇಕಲ್ಲ? ಯೇಸುಕ್ರಿಸ್ತನು ಮರಣ ಹೊಂದಿದ್ದಕ್ಕೆ ದುಃಖದ ದಿನವಾಗಿರಬೇಕಲ್ಲ? ಇಲ್ಲ ಅಯ್ಯ, ಇಲ್ಲಮ್ಮ. ಪ್ರಪಂಚದಲ್ಲಿ ಪಾಪ ಮಾಡಿರುವ ಪ್ರತಿಯೊಬ್ಬನು ಕ್ಷಮಿಸಲ್ಪಡುವುದಕ್ಕಾಗಿ, ಪರಲೋಕಕ್ಕೆ ಸೇರಿಸಲ್ಪಡುವುದಕ್ಕಾಗಿ ಏಕೈಕ ದೇವರು ಶಿಲುಬೆಯ ಮೇಲೆ ಮರಣ ಹೊಂದಿದನು. ಆತನು ಶಿಲುಬೆಯಲ್ಲಿ ಮರಣ ಹೊಂದಿರುವುದರಿಂದಲೇ, ಮನುಷ್ಯನಿಗೆ ಬರಬೇಕಾದ ಶಿಕ್ಷೆಯನ್ನೆಲ್ಲ ತಾನು ಅನುಭವಿಸಿದ್ದರಿಂದಲೇ, ಆತನನ್ನು ನಂಬುವ ಯಾರೇ ಆಗ್ಲಿ ನರಕಕ್ಕೆ ಹೋಗುವ ಅವಶ್ಯಕತೆ ಇಲ್ಲವೇ ಇಲ್ಲ. ಆ ಶಿಕ್ಷೆಯನ್ನೆಲ್ಲ ಆತನು ಅಳಿಸಿ ಹಾಕಿದನು. ಆ ನಂತರ ಏನ್ಮಾಡಿದ್ರು? ಶಿಲುಬೆಯಲ್ಲಿ ಮನುಷ್ಯನಿಗೋಸ್ಕರ ಮರಣ ಹೊಂದಿದಂಥ ಯೇಸುವನ್ನು ಸಮಾಧಿ ಮಾಡಿದರು. ಪ್ರತಿಯೊಬ್ಬರಿಗೆ ಜನ್ಮದಿನ ಇದೆ, ಪ್ರತಿಯೊಬ್ಬರಿಗೆ ಮರಣ ದಿನ ಇದೆ. ಹುಟ್ಟಿರುವ ದಿನಾಂಕ ಇದೆ, ಮರಣ ಹೊಂದಿದ ದಿನಾಂಕ ಇದೆ. ಯಾರೇ ಆಗಿರಲಿ, ಎಷ್ಟೇ ದೊಡ್ಡವರಾಗಿದ್ರೂ ಸರಿ, ಆದರೆ ಕೇವಲ ಒಬ್ಬನಿಗೆ ಮಾತ್ರ 3ನೇ ದಿನ ಇದೆ. ಆ 3ನೇ ದಿನ ತಿರುಗಿ ಸತ್ತವರೊಳಗಿಂದ ಎದ್ದು ಬಂದ ದಿನ, ಮರಣವನ್ನು ಜಯಿಸಿ ತಿರುಗಿ ಎದ್ದು ಬಂದ ದಿನವದು, ಪುನರುತ್ಥಾನ ದಿನವದು. ಒಬ್ಬನಿಗೆ ಮಾತ್ರ ಇದೆ, ಆ ಒಬ್ಬನೇ ನಾನು ಪ್ರಕಟಿಸುತ್ತಿರುವಂತಹ ಜೀವವುಳ್ಳ ಕರ್ತನಾದ ಯೇಸು. ಆತನು ಮರಣ ಹೊಂದಿ ತಿರುಗಿ ಎದ್ದು ಬಂದು ಜನರಿಗೆಲ್ಲ ಕಾಣಿಸಿಕೊಂಡನು. 40 ದಿವಸ ಯೆರೂಸಲೇಮಿನ ಸುತ್ತಮುತ್ತಲಿನ ಊರುಗಳಲ್ಲಿ ತಿರುಗಾಡಿದನು. ಮರಣ ಹೊಂದಿ ತಿರುಗಿ ಎದ್ದು ಬಂದು ಅನೇಕ 100 ಜನರೊಂದಿಗೆ ಮಾತನಾಡಿದನು. ನಾನು ಪ್ರಕಟಿಸುತ್ತಿರುವ ದೇವರು ಸಜೀವವುಳ್ಳವನು, ಇವತ್ತಿಗೂ ಜೀವಂತವಾಗಿರುವಂಥವನು. ಆ ಹುಡುಗನಿಗೆ, ಏನಪ್ಪ ನೀನು ನಂಬಿರುವ ದೇವರು ಜೀವಂತವಾಗಿದ್ದಾನಾ ಅಂತ ಕೇಳಿದ್ರೆ, ಇಲ್ರಿ, ಸತ್ತಿದ್ದಾನೆ ಅಂದ. ಹಾಗಾದ್ರೆ ಜೀವಂತವಾಗಿರುವ ಮನುಷ್ಯನಿಗೆ ಬೇಕಾಗಿರುವುದು ಜೀವಂತವಾಗಿರುವ ದೇವರ, ಸತ್ತೋಗಿರುವ ದೇವರ? ಸ್ವಲ್ಪ ಆಲೋಚಿಸಿ ನೋಡ್ರಿ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಒಬೆದೆ ದೇವನು ನಿನ್ನ ಸನ್ನಿಧಿಯನ್ನು ನಿನ್ನ ಮಂಜೂಷವನ್ನು ಅಂಗೀಕರಿಸಿದಾಗ, ಅಪ್ಪ ನಿನ್ನನ್ನು ನಿನ್ನ ಸನ್ನಿಧಿಯನ್ನು ಸನ್ಮಾನಿಸಿದಾಗ ಅವನ ಕುಟುಂಬವನ್ನು ಎಷ್ಟೊಂದು ಆಶೀರ್ವದಿಸಿದಿ. ನೀನೇ ಅವನ ಕುಟುಂಬವನ್ನು ಆಶೀರ್ವದಿಸಿದಿ ಎಂದು ಲೋಕಕ್ಕೆ ಗೊತ್ತಾಯಿತು. ದಾವಿದನಿಗೂ ಗೊತ್ತಾಯಿತು, ಅಪ್ಪಾ ಅಂದು ಇಸಾಕನನ್ನು, ಅಂದು ಯೇಸೇಫನನ್ನು, ಅಂದು ದಾವಿದನನ್ನು, ಅಂದು ಒಬೇದೆದೇಮನನ್ನು ನೀನು ಆಶೀರ್ವದಿಸಿದಾಗ ಸುತ್ತಲೂ ಇರುವಂಥವರೆಲ್ಲರೂ ಗ್ರಹಿಸಿದರು, ಸತ್ಯವನ್ನು ಗ್ರಹಿಸಿದರು. ಇದು ದೇವರಿಂದ ಮಾತ್ರ ಸಾಧ್ಯವೆಂದರು. ಇದು ಯಹೋವನಿಂದಲೇ ಸಾಧ್ಯ. ತಂದೆಯೇ, ನಮ್ಮನ್ನು ನೋಡುವವರು ಆ ರೀತಿ ನಿನ್ನನ್ನು ಮಹಿಮೆ ಪಡಿಸುವ ಹಾಗೆ ಸಹಾಯ ಮಾಡಿರಿ, ಆ ರೀತಿ ನಿನಗೆ ಘನಪಡಿಸುವಂತೆ ಸಹಾಯ ಮಾಡಿರಿ. ಇಂದಿನಿಂದ ನಿನ್ನ ವಾಕ್ಯಾನುಸಾರವಾಗಿ ಜೀವಿಸುವ, ನಿನ್ನನ್ನು ಕ್ರಿಯೆಯಲ್ಲಿ ತೋರಿಸುವಂತಹ ಮಹಾಕೃಪೆ ನಮ್ಮೆಲ್ಲರಿಗೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆಯೇ, ಆಮೇನ್. ಮನುಷ್ಯ ಮನುಷ್ಯನಾಗಿ ಹೇಗೆ ಬದುಕಬೇಕೆಂದು ತಿಳಿಯಪಡಿಸುವ, ಮೋಕ್ಷಕ್ಕೆ ಹೋಗುವ ಮಾರ್ಗವನ್ನು ಬೋಧಿಸುವ, ಪ್ರತಿಯೊಂದು ಸಣ್ಣ ಸಮಸ್ಯೆಗೂ ಪರಿಹಾರ ತೋರಿಸುವ, ಸುಗುಣವುಳ್ಳ ಯೌವನಸ್ಥರನ್ನಾಗಿ ಮಾರ್ಪಡಿಸುವ, ದೇವರು ಬಯಸುವ ಕುಟುಂಬವನ್ನಾಗಿ ನಿನ್ನ ಕುಟುಂಬವನ್ನು ನಿರ್ಮಿಸಿಕೊಳ್ಳಬೇಕಾದರೆ ವಿರಕ್ತಿ ಜೀವಿತದಿಂದ ಬಿಡಿಸುವಂತಹ, ನಿರುತ್ಸಾಹವನ್ನು ತೊಲಗಿಸಿ ನಿಜವಾದ ಸಂತೋಷವನ್ನು ಕೊಡುವ, ಕುಲ ಮತ ಪ್ರಾಂತೀಯ ತತ್ವದ ಭೇದವಿಲ್ಲದೆ, ಬಡವ ಧನಿಕ ಎನ್ನುವ ತಾರತಮ್ಯವಿಲ್ಲದ ಶುದ್ಧವಾದ ಸಮೃದ್ಧಿಯಾದ ವಾಕ್ಯವನ್ನು ಸಾರುವಂತಹ ಸಭೆ, ದೇವರ ಮಹಿಮೆಯಿಂದ ತುಂಬಿದ ಸಭೆ, ದೇವರ ಹಸ್ತದಿಂದ 52 ದಿನಗಳಲ್ಲಿ ನಿರ್ಮಿಸಲ್ಪಟ್ಟ ಅದ್ಭುತವಾದ ಸಭೆ, ನಮ್ಮ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ದೊಡ್ಡ ಸಭೆ, ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರು ಸೇರಿ ಪ್ರಪಂಚದಲ್ಲಿಯೇ ಅತಿ ವೇಗ ಅಭಿವೃದ್ಧಿ ಹೊಂದುತ್ತಿರುವ ಸಭೆ ನಮ್ಮ ಕಲ್ವರಿ ಟೆಂಪಲ್. ಈ ಅದ್ಭುತವಾದ ಸಭೆಯನ್ನು ನೀವು ಭೇಟಿ ಮಾಡಿ ನಿಮ್ಮ ಜೀವಿತಗಳನ್ನು ತಿದ್ದುಕೊಳ್ಳಿರಿ, ದೇವರಿಗೆ ಮಹಿಮೆ ಪಡಿಸಿರಿ. ನಮ್ಮ ವಿಳಾಸ ಕಲ್ವರಿ, ಪೋಸ್ಟ್ ಬಾಕ್ಸ್ ನಂಬರ್ 30, ಕುಕ್ಕಟ್ಪಲ್ಲಿ, ಹೈದರಾಬಾದ್ 72.